ಹಾಯ್ ಹಲೋ ಗೈಸ್, ವೆಲ್ಕಮ್ ಟು ಟೆಕ್ನಾಲಜಿ ಮನು ಯೂಟ್ಯೂಬ್ ಚಾನಲ್. ಈ ವಿಡಿಯೋನ ನಿಮ್ಗೆ ತಿಳಿಸೋದೇನಪ್ಪ ಅಂದರೆ ಮೊಬೈಲ್ ಟೆಸ್ಟಿಂಗ್ ಮಾಡೋ ಆ್ಯಪ್ ಯಾವುದು ಅಂತ. ಅದಕ್ಕೆ ಫಸ್ಟ್ ಪ್ಲೇಸ್ಟೋರ್ ಓಪನ್ ಮಾಡಿ. ಪ್ಲೇಸ್ಟೋರಲ್ಲಿ ಟೆಕ್ಸ್ಟ್ ಎಮ್ ಹಾರ್ಡ್ವೇರ್ ಅಂತ ಟೈಪ್ ಮಾಡಿ. ನೋಡಿ, ಲೋಗೋ ನೋಡ್ಕೊಳ್ಳಿ, ಥರ್ಡಲ್ಲಿ ಕಾಣಿಸ್ತಾರ ಆ್ಯಪ್. ಈ ಆ್ಯಪ್ನ ಇನ್ಸ್ಟಾಲ್ ಮಾಡಿ. ರೇಟಿಂಗ್ ನೋಡಿ ಫ್ರೆಂಡ್ಸ್, 4.4 ಇದೆ. 1 ಮಿಲಿಯನ್ ಡೌನ್ಲೋಡ್ ಇದೆ. ಈ ಆ್ಯಪ್ ಬಂದು ತುಂಬ ಯೂಸ್ಫುಲ್ ಆಗಿದೆ ನಿಮ್ಮ ಮೊಬೈಲ್ ಎಲ್ಲ ಚೆಕ್ ಮಾಡೋದಕ್ಕೆ. ನೋಡಿ, ಡೌನ್ಲೋಡ್ ಆಯಿತು. ಇವಾಗ ಅದನ್ನು ಹೆಂಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಓಪನ್ ಮಾಡಿದ ತಕ್ಷಣ ಫಸ್ಟ್ ಈ ಥರ ಇಂಟರ್ಫೇಸ್ ಬರುತ್ತೆ. ಓಪನ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ವೆಯ್ಟ್ ಮಾಡಬೇಕು. ಇಲ್ಲಿ ಓಪನ್ ಆಯಿತು. ಇದ್ರ ಮೇಲೆ ನೆಕ್ಸ್ಟ್ ಹೊಡೀರಿ. ನೆಕ್ಸ್ಟ್ ಪರ್ಮಿಷನ್ ಕೇಳುತ್ತೆ, ಅದಕ್ಕೆಲ್ಲ ಅಲೋ ಕೊಟ್ಬಿಡಿ. ನೋಡಿ, ಎಲ್ಲ ಪರ್ಮಿಷನ್ಗೂ ಅಲೋ ಕೊಟ್ಬಿಡಿ. ಎಲ್ಲ ಅಲೋ ಕೊಟ್ಟಾದಮೇಲೆ ನೆಕ್ಸ್ಟ್ ಬಟನ್ ಕ್ಲಿಕ್ ಮಾಡಿದ್ರೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಫುಲ್ ಟೆಸ್ಟ್, ಕ್ವಿಕ್ ಟೆಸ್ಟ್ ಅಂತ. ನೀವು ಕ್ವಿಕ್ ಟೆಸ್ಟ್ನ ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್, ಫಸ್ಟ್ ಟೆಸ್ಟ್ ಬಂದ್ಬಿಟ್ಟು ಡಿಸ್ಪ್ಲೇ ಫುಲ್ಲು ಚೆಕ್ ಮಾಡೋದು. ಸೆಕೆಂಡ್ ಟೆಸ್ಟ್ ಬಂದು ಸ್ಕ್ಯಾನರು. ನೋಡಿ, ನಮ್ಮ ಸ್ಕ್ಯಾನರ್ ಟೆಸ್ಟು ಸೆಕೆಂಡ್ ಬಂದು. ಅದಾದಮೇಲೆ ಫಿಂಗರ್ ಪ್ರಿಂಟು, ಅದು ಹೆಂಗೆ ವರ್ಕಿಂಗ್ ಆಗುತ್ತೆ ಅಂತ. ಅದಾದಮೇಲೆ ಕ್ಯಾಮ್ರಾ. ನೋಡಿ ಫ್ರೆಂಡ್ಸ್, ವೈಫೈ, ಬ್ಲೂಟೂತ್, ನೋಡಿ ನಿಮಗೆ ಬೇಕಿರೋ ಟೆಸ್ಟ್ ಎಲ್ಲ ಮಾಡ್ಬೋದು. ಸೌಂಡು, ನೆಟ್ವರ್ಕು, ಕನೆಕ್ಷನ್ನು, ಸ್ಕ್ರೀನ್ ಟೆಸ್ಟು, ಇಯರಿಂಗು, ಸೌಂಡ್ ಟೆಸ್ಟು, ಮೈಕು, ಹೆಡ್ಫೋನ್ ಟೆಸ್ಟು. ನೋಡಿ, ವೈಫೈ, GPS, ಕ್ಯಾಮ್ರಾ, ಫ್ರಂಟ್ ಕ್ಯಾಮ್ರಾ, ಬ್ಯಾಕ್ ಕ್ಯಾಮ್ರಾ, ಫ್ಲ್ಯಾಶ್. ನೋಡಿ, ನಾನು ಸ್ಪೀಕರ್ ಟೆಸ್ಟ್ ಮಾಡ್ತಾ ಇದ್ದೀನಿ. 5, 8, 7. ನೋಡಿ, ಅದಾದಮೇಲೆ ಇಯರಿಂಗ್ ಟೆಸ್ಟು. ನೋಡಿ, ಮೈಕ್ರೋಫೋನು. ಹೆಡ್ಸೆಟ್ ಟೆಸ್ಟಿಂಗು. ನಿಮಗೆ ಬೇಕಿರೋ ಟೆಸ್ಟಿಂಗ್ ಎಲ್ಲ ಮಾಡ್ಬೋದು ಫ್ರೆಂಡ್ಸ್. ಎಲ್ಲ ಟೆಸ್ಟು ಇದರೊಳಗಿದೆ. ಎಲ್ಲ ಒಂದ್ಕಿತ ಮೊಬೈಲ್ ಚೆಕ್ ಮಾಡ್ಕೊಳ್ಳಿ ಟೆಸ್ಟಿಂಗು. ಈ ಆ್ಯಪನ್ನು ಡೌನ್ಲೋಡ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ವಾಚಿಂಗ್ ಫಾರ್ ಅವರ್ ವಿಡಿಯೋ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಥ್ಯಾಂಕ್ ಯು.